ರಕ್ಷಿಸಿದೆ, ನಿನ್ನ ಪ್ರೀತಿಯೇ ನನ್ನ ರಕ್ಷಿಸಿದೆ, ನಿನ್ನಿಂದಲೇ ಜೀವನ
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ನಾವು ಇನ್ನೊಂದು ಹಾಡನ್ನು ಕೇಳೋಣ, ಕಲ್ವರಿ ಬೆಟ್ಟದಲ್ಲಿ ಎಂಬುದಾಗಿ. ನಮ್ಮ ರಕ್ಷಕನು ಒಡೆಯನಾಗಿರುವಂತಹ ಯೇಸು ಕ್ರಿಸ್ತನು ನಮಗೋಸ್ಕರ ಆ ಕಲ್ವರಿ ಶಿಲುಬೆಯಲ್ಲಿ ಜಡಿಯಲ್ಪಟ್ಟನು, ಸತ್ತು ಉಣಲ್ಪಟ್ಟನು, ತಿರುಗಿ ಮೃತ್ಯುಂಜಯನಾಗಿ ಎದ್ದು ಬಂದನು. ಆತನು ಪಟ್ಟಂತ ಶ್ರಮೆ ಮರಣದ ಕುರಿತಾಗಿ ನಾವು ನೋಡೋದಾದರೆ, ನಮ್ಮ ಜೀವಿತದಲ್ಲಿ ಆತನು ಮಾಡಿದಂತ ನಮ್ಮ ಪಾಪದ ಭಾರವನ್ನು ಆತನು ಹೊತ್ತು ನಮಗೆ ವಿಮುಕ್ತಿಯನ್ನು ದಯಪಾಲಿಸಿದ್ದಾನೆ. ನಮಗೆ ಬರಬೇಕಾದ ದಂಡನೆಯನ್ನು ಆತನು ಸಹಿಸಿಕೊಂಡನು. ವಧ ಸ್ಥಾನಕ್ಕೆ ಬಯಲ್ಪಡುವಂತ ಕುರಿಯಂತೆ ಮೌನವಾಗಿ ಇದ್ದನು. ಇದೆಲ್ಲ ನಮಗೋಸ್ಕರ ಆತನು ತಾಳಿದನು. ಈ ಸಮಯದಲ್ಲಿ ಈ ಹಾಡನ್ನು ನಮ್ಮ ಮಧ್ಯದಲ್ಲಿರುವಂತಹ ಸಹೋದರ ಮೋಸಸ್ ಅವರು ಹಾಡುತ್ತಾರೆ. ಯೇಸು ಕ್ರಿಸ್ತನು ಆತನ ಈ ಲೋಕಕ್ಕೆ ಬಂದು ನಮಗಾಗಿ ನಮ್ಮ ಪಾಪಗಳಿಭಿತ್ತವಾಗಿ ಆತನು ಬಲಿಯಾಗಿ ನಮ್ಮ ಬಾಧೆಗಳೆಲ್ಲೂ ಆತನ ಸಹಿಸಿಕೊಂಡು ಆತನ ಅಂದವನ್ನೆಲ್ಲ ಕುರಿಪಿ ಮಾಡಿಕೊಂಡು ನಮಗೆ ಜಯವು ಸ್ವರ್ಗವು ನೀಡಿದ್ದಾನೆ, ರಕ್ಷಣೆಯನ್ನು ಕೊಟ್ಟಿದ್ದಾನೆ. ಕಲುವರಿ ಬೇ
ಅಕ್ಷರ ಮಾಡಿದ
ದೇವರನ್ನು ಮರೆತು ಬಿಟ್ಟಿರೋ, ಮೂಗು ಮಾಡಿದ ದೇವರನ್ನು ಮರೆತು ಬಿಟ್ಟಿರೋ. ಒಡಿಸಿದ ದೇವರನ್ನು ಮರೆತು ಬಿಟ್ಟಿರೋ, ವಲೆದ ಅಂಗಿಯನ್ನು ತೋಟಿ ಹೇ ಜಿಬ್ಬಿಗೆ ವಲೆದ ಅಂಗಿಯನ್ನು ತೋಟಿ ಎಚ್ಚರದಲ್ಲಿರೋ, ಚರ್ಮದ ಅಂಗಿ ತೊಡಿಸಿದ ದೇವರನ್ನು ಮರೆತು ಬಿಟ್ಟಿ.